ಹಾಕ್ತೀನಿ. ಯಾವುದು ಪಾಪು ಕೇರ ಗಣೇಶ ಶೆಟ್ಟಿ ಅಂತ ಹಾಕಿ 90. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಸ್ವೀಟ್ ಶೆಟ್ಟಿ ಚಾನಲ್. ಇವತ್ತು ಬ್ಯಾಂಗ್ಳೂರಲ್ಲಿ ಯಾರ್ಯಾರು ಸೈಟ್ ತಗೊಂಡು ಇನ್ನೂ ಕೂಡ ರೆಂಟ್ ಮನೆಯಲ್ಲಿ ವಾಸವಾಗಿದ್ದೀರಾ, ನಿಮ್ಮೆಲ್ಲರಿಗೂ 10 ಲಕ್ಷದಲ್ಲಿ ನಿಮ್ಮ ಕನಸಿನ ಮನೆಯನ್ನು ಹೇಗೆ ನನಸು ಮಾಡೋದು ಅನ್ನೋದನ್ನ ಈ ಲಾಗ್ ಅಲ್ಲಿ ನಿಮ್ಮೆಲ್ಲರಿಗೂ ತೋರ್ಸೋದಕ್ಕೆ ನಾನು ಹೊರಟಿದ್ದೀನಿ. ಸೊ ಕೊನೆ ತನಕ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಬನ್ನಿ ಈ ಲಾಗ್ ನ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ನನ್ನ ಚಾನೆಲ್ಗೆ ಇನ್ನು ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ನಿಮ್ಮ ಸ್ವೀಟ್ ಶೆಟ್ಟಿನ ಸಪೋರ್ಟ್ ಮಾಡಿ. ಹಾಯ್ ಬೆನ್ನ, ಹಾಯ್ ಹಾಯ್. ಹೇಗೆ ಮನೆ ಮುಗೀತಾ? ಮನೆ ಮುಗೀತು, ಕೀ ಹ್ಯಾಂಡ್ ಓವರ್ ಮಾಡ್ಬೇಕೀಗ. ಇವಾಗ್ಲಾ? ಖುಷಿನಾ? ಅದಕ್ಕೆ ಖುಷಿನಾ? ಫುಲ್ ಖುಷಿ. ನನಗೂ ತುಂಬ ಖುಷಿ. ನನ್ನ ಒನ್ ಆಫ್ ಮೈ ಡ್ರೀಮ್ ಹೌಸ್, ಆ್ಯಕ್ಚುಲಿ ಒನ್ ಹೌಸ್ ಅಲ್ಲ, ಇವೆರಡೂ ಕೂಡ ಸ್ವೀಟ್ ಆಗಿರುವಂತಹ ಬ್ಯೂಟಿಫುಲ್ ಆಗಿರುವ 2 ಹೌಸ್ ಕೂಡ ನನ್ನ ಕನಸಿನ ಮನೆಯೇ ಅಂತಲೇ ಹೇಳ್ಬೋದು. ಇವ್ರು ನನ್ನ ವ್ಯೂವರ್ಸ್ಗೆಲ್ಲರಿಗೂ ತೋರ್ಸೋದಕ್ಕೆ ನನಗಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಕಡಿಮೆ ಬಜೆಟಲ್ಲಿ ತುಂಬ ಕ್ಯೂಟಾಗಿರುವ ಬ್ಯೂಟಿಫುಲ್ ಪ್ಲೇಸಲ್ಲಿರುವಂತಹ ಈ ಕ್ಯೂಟ್ ಟ್ವಿನ್ಸ್ ಬಿಲ್ಡಿಂಗ್ನ ತೋರಿಸ್ಬೇಕು. ನೀವೇನಂತೀರ ಹೇಳಿ? ನನಗೆ ಇದು ಆ್ಯಕ್ಚುಲಿ ಇದು ಸ್ಟಾರ್ಟ್ ಮಾಡಿದಾಗ ತುಂಬ ಪ್ರಶ್ನೆಗಳಿತ್ತು. ಹೇಗೆ ಮಾಡ್ತೀವಿ, ಹೆಂಗೆ ಮಾಡ್ತೀವಿ, ಯಾಕಂದರೆ ಇದು ಒಂದು ನಮಗೆ ಸಣ್ಣ, ಫಸ್ಟ್ ಆಫ್ ಆಲ್ ಸಣ್ಣದಾಗಿ 500 ಸ್ಕ್ವೇರ್ ಫೀಟಲ್ಲಿ ಕಟ್ತಾ ಇರೋದು. ಕಟ್ತಾ ಇರುವಾಗ ಏನಾಗುತ್ತೆ, ಬಜೆಟ್ ಓವರ್ ಶೂಟ್ ಆಗಿಬಿಡುತ್ತೆ ಕೆಲವೊಂದ್ಸಲಿ ಲಾಸ್ ಆಗೋ ಚಾನ್ಸಸ್ ಇರ್ತದೆ. ಬಟ್ ಆ್ಯಸ್ ಎ ಕಂಪನಿ ನಾವು ಒಂದು ಪ್ಲ್ಯಾನ್ ಮಾಡಿದಾಗ ಅದು ಪರ್ಫೆಕ್ಟ್ ಎಕ್ಸಿಕ್ಯೂಟ್ ಆಗಬೇಕು. ಈಗ ಫಾಲೋ ಮಾಡ್ತೀನಿ, ಪ್ರಾಮಿಸ್ ಇಸ್ ಎ ಪ್ರಾಮಿಸ್ ಅಂತ. ಸೊ ಹಾಗಾಗಿ ಇಷ್ಟು ಚೆನ್ನಾಗಿ ಬಂದಿದೆ ಮನೆ. ಇವಾಗ ನೀವು ಹೇಳ್ಬೇಕು ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನೀವು ಹೇಳಬೇಕು. ವೆಲ್ಕಮ್ ಟು ಅವರ್ ಸ್ವೀಟ್ ಸ್ಮಾಲ್ ಹೌಸ್. ವಾವ್, ಎಷ್ಟು ಚೆನ್ನಾಗಿದೆ ಅಂತ ನನಗೆ ಇವಾಗ ಮತ್ತೆ ಅನಿಸ್ತಾ ಇದೆ. ಯಾಕಂದ್ರೆ ಹಸ್ಬೆಂಡ್ಗೆ ಸ್ಟಾರ್ಟಿಂಗ್ ಅಲ್ಲಿ ಟೆನ್ಷನ್ ಆಗಿರೋದು, ಇದು ಓನ್ಲಿ ಗ್ರೌಂಡ್ ಫ್ಲೋರ್ ವರ್ಕ್ ಅಲ್ವಾ, ಸೊ ಮಣ್ ಕೆಲಸ ತುಂಬಾನೇ ಟೈಮ್ ತಗೊಂಡಿತ್ತು, ಹಾಗೇನೆ ತುಂಬಾನೇ ವರ್ಕ್ ಕೂಡ ಆಗಿತ್ತು. ಅದ್ರ ಜೊತೆ ನಮ್ಮ ಕಂಪನಿನೂ ಕೂಡ ಸರ್ವಿಸ್ ಬೇಸ್ಡ್ ವರ್ಕ್ ಮಾಡೋದ್ರಿಂದ ನಮ್ಮ ಕಂಪನಿಗೆ ಇದೊಂದು ಬಿಗ್ಗೆಸ್ಟ್ ಚಾಲೆಂಜೇ ಆಗಿತ್ತು. ಸೊ ನಾನು ಕೂಡ ಅಂತ ಟೈಮಲ್ಲಿ ಅವ್ರು ಕೇಳಿರೋದೇನಂದ್ರೆ, ಈ ವರ್ಕ್ ನಾವು ತಗೊಳ್ಳೇಬೇಕು, ಯಾಕಂದ್ರೆ ನಮ್ಮಿಂದ ತುಂಬಾ ಜನರಿಗೆ ಈ ರೀತಿಯಾಗಿರುವಂತಹ ಚಾಲೆಂಜ್ ಫುಲ್ ಸರ್ವಿಸ್ ನ ಮಾಡ್ಕೊಡೋದ್ರಿಂದ ನಮ್ಮ ಕಂಪನಿಗೂ ಕೂಡ ಇದೊಂದು ಹೆಮ್ಮೆಯ ವಿಷಯ ಅಂತ ನಾನು ಕೂಡ ಇದಕ್ಕೆ ಅಪ್ರೂವ್ನ ಕೊಟ್ಬಿಟ್ಟೆ. ಓಪನ್ ಕಿಚನ್ ಆಗಿರೋದ್ರಿಂದ 40 mm ಗ್ರನೈಟ್ ಸ್ಲ್ಯಾಬ್, ಸ್ಟೀಲ್ ಸಿಂಕ್, ಹಾಗೇನೆ ಅಕ್ವಾಗಾರ್ಡ್ ಪಾಯಿಂಟ್ ಕೂಡ ನಾವು ಕೊಟ್ಟಿದ್ದೀವಿ. ಅಡುಗೆ ಮಾಡೋದು, ತಿನ್ನೋದು. ಕಿಚನ್ ಪಕ್ಕದಲ್ಲೇ ಲೆಫ್ಟ್ ಸೈಡ್ಗೆ ಹೊರಗಡೆ ಹೋಗೋದಕ್ಕೆ ಒಂದು ಡೋರ್ ಆಪ್ಷನ್ ಕೊಟ್ಬಿಟ್ಟು ಅಲ್ಲೇ ಅದನ್ನ ಯುಟಿಲಿಟಿಗೆ ಯೂಸ್ ಮಾಡ್ಕೊಳ್ಳೋದಕ್ಕೋಸ್ಕರ, ಹಾಗೆ ವಾಷಿಂಗ್ ಮೆಷಿನ್ ಪಾಯಿಂಟ್ ಕೂಡ ಇಲ್ಲೇ ಇದೆ. ಆಯ್ತಾ? ಹಾಗೆ ಅಲ್ಲೇ ಪಕ್ಕದಲ್ಲೇ ನೀವು ನೋಡ್ತಾ ಇದ್ದೀರಲ್ವಾ, ಇಲ್ಲೂ ಕೂಡ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ವಾಶ್ ಬೇಸಿನ್ ಕೂಡ ಇಲ್ಲೂ ಕೂಡ ನಾವು ಫಿಕ್ಸ್ ಮಾಡಿಟ್ಟಿದೀವಿ. ಇವಾಗ ಬೆಡ್ರೂಮ್ ನಿಮ್ಗೆ ತೋರಿಸ್ತಾ ಇರೋದು. ಸೊ ಈ ಬೆಡ್ರೂಮ್ ಬಂದು 10x11 ಸೈಜ್ ಇದೆ. ಹಾಗೇನೆ ನಿಮ್ಗೆ ಇಷ್ಟ ಆಗಿರುವಂತಹ ಕ್ವೀನ್ ಸೈಜ್ ಬೆಡ್ ನ ಕೂಡ ಅರೇಂಜ್ ಮಾಡ್ಕೋಬಹುದು. ಹಾಗೆ ಅಟ್ಯಾಚ್ಡ್ ಬಾತ್ರೂಮ್ ತುಂಬಾ ಸ್ಪೇಸಿಯಸ್ ಆಗಿ ಕೊಟ್ಟಿದೀವಿ. ಇಲ್ಲಿ ನೋಡಿ, ನಿಮ್ಗೆ ಕ್ಯೂಟ್ ಆಗಿರುವಂತಹ 11 ಇಂಚ್ ಸಿಂಕ್ ನ ಕೂಡ ಫಿಕ್ಸ್ ಮಾಡ್ಕೊಟ್ಟಿದೀವಿ ಬಾತ್ರೂಮ್ ಅಲ್ಲಿ. ಹಾಗೇನೆ 1 ಪೀಸ್ ಕಮೋಡ್ ನ ಇನ್ಸ್ಟಾಲ್ ಮಾಡಿರ್ತೀವಿ. ಹಾಗೇನೆ ವಾಲ್ ಮಿಕ್ಸರ್, ಅದ್ರ ಜೊತೆ ಶವರ್ ಕೂಡ ಫಿಟ್ಟಿಂಗ್ಸ್ ಅಲ್ಲಿ ಹಾಕೊಟ್ಟಿದೀವಿ. ನಿಮ್ಮೆಲ್ಲರಿಗೂ ಈ ಚಿಕ್ಕ ಮನೆ ಹೇಗೆ ಕಾಣಿಸ್ತಾ ಇದೆ, ಹಾಗೆ ಹೇಗೆ ಅನಿಸ್ತಿದೆ ಅಂತ ಕೇಳಿದೆ. ಯಾಕಂದ್ರೆ ಈ ಚಿಕ್ಕ ಮನೆನ ನಾವು ಆಕ್ಚುಲಿ ನಮ್ಮ ಕಂಪನಿ ಕಡಿಮೆ ಬಜೆಟ್ ಅಲ್ಲಿ ಪ್ಲಾನ್ ಮಾಡಿದ್ದು ಕನ್ಸ್ಟ್ರಕ್ಷನ್ ಮಾಡ್ಕೊಟ್ಟಿರೋದು. ಈ ಮನೆ ಇದೆಯಲ್ವಾ, ಈಗ ಆಕ್ಚುಲಿ ಒಂದು ಈ ಸೈಟ್ ಡೈಮೆನ್ಷನ್ ಒಂದು 30-40 ಸೈಟ್ ಆಯ್ತಾ. ಬಟ್ ನಮ್ಮ ಕಂಪನಿ ಈ 30-40 ಸೈಟ್ ಅಲ್ಲಿ 500 ಸ್ಕ್ವೇರ್ ಫೀಟ್ ಯೂಸ್ ಮಾಡಿಬಿಟ್ಟು ಈ ಚಿಕ್ಕದಾಗಿರೋ ಮನೆಯನ್ನ ಕನ್ಸ್ಟ್ರಕ್ಷನ್ ಮಾಡಿದೀವಿ. ಯಾಕಂದ್ರೆ ಇಲ್ಲಿ ಕೂಡ ಇನ್ನೊಂದು ಪಾಯಿಂಟ್ ನಿಮಗೆ ಹೇಳ್ಬೇಕಂದ್ರೆ, ಯಾವುದೇ ಒಂದು ಕನ್ಸ್ಟ್ರಕ್ಷನ್ ಕಂಪನಿ ಈ ರೀತಿ ಚಿಕ್ಕದಾಗಿರುವಂತಹ ಮನೆಯನ್ನ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ರೀಸನ್ ಬಂದು
ಇಲ್ಲಿ ಆಕ್ಚುಲಿ ಕೆಲಸ ಜಾಸ್ತಿ ಆಗಿರುತ್ತೆ, ಅದ್ರ ಜೊತೆ ಪ್ರಾಫಿಟ್ ತುಂಬಾನೇ ಕಡಿಮೆ ಅಂತಾನೆ ಹೇಳ್ಬೋದು. ಸೊ ಅಂತ ಟೈಮಲ್ಲಿ ನೀವೇನ್ ಮಾಡ್ತೀರಾ ಅಂದ್ರೆ ಲೇಬರ್ಸ್ ನ ಸರ್ಚ್ ಮಾಡ್ಬೇಕಾಗತ್ತೆ. ಸೊ ಲೇಬರ್ಸ್ ನ ಕರ್ಕೊಂಡ್ಬಂದು ಅವ್ರನ್ನ ಇಟ್ಕೊಂಡು ನೀವಾಗಿನೇ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಹೋಗೋದಾಗುತ್ತೆ ಅಲ್ವಾ. ಬಟ್ ಲೇಬರ್ಸ್ ನ ಇಟ್ಕೊಂಡು ನೀವು ಕೆಲಸ ಮಾಡ್ತಾ ಇರುವಾಗ ಏನಾಗುತ್ತೆ, ಅವರು ಅರ್ಧದಲ್ಲಿ ಈ ತರ ಕೆಲಸನ ಮಾಡದೆ ಕಂಪ್ಲೀಷನ್ ಮಾಡದೆ ಬಿಟ್ಟು ಹೋಗ್ತಿರ್ತಾರೆ. ಯಾಕಂದ್ರೆ ನಿಮ್ಗೆ ಹೇಳಿದ್ನಲ್ವ ನಾನು, ಅವ್ರಿಗೆ ಪ್ರಾಫಿಟ್ ಸಿಗಲ್ಲ, ಅದ್ರ ಜೊತೆ ಕೆಲಸನೂ ಅವರಿಗೆ ಆರಾಮಾಗಿ ಫಿನಿಶ್ ಮಾಡಕ್ ಆಗೋದಿಲ್ಲ ಕೆಲವೊಂದು ರೀಸನ್ಗಳಿಂದ ಅಂದ್ಬಿಟ್ಟು. ಸೊ ಇಂಥ ಟೈಮಲ್ಲಿ ಆಕ್ಚುಲಿ ಸಫರ್ ಆಗೋದು ಯಾರು ಹೇಳಿ, ಲೇಬರ್ ಸಫರ್ ಆಗ್ತಾರ ಅಥವಾ ಅವ್ರನ್ನ ನಂಬಿಟ್ಟು ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಅವ್ರಿಗೆ ಒಪ್ಸಿರುವಂತಹ ನೀವು ಸಫರ್ ಆಗ್ತೀರಾ? ನನಗೆ ಗೊತ್ತಿರೋ ಹಾಗೆ ಈ ಟೈಮಲ್ಲಿ ಸಫರ್ ಆಗೋದು ಲೇಬರ್ಸ್ ಅಲ್ಲ, ನೀವೇನೆ ಅಲ್ವಾ. ಇದೊಂದು ಕಾರಣಕ್ಕೋಸ್ಕರ ನಮ್ಮ ವೀಕ್ಷ ಕನ್ಸ್ಟ್ರಕ್ಷನ್ ಕಂಪನಿ ಎಲ್ಲ ಒಂದು ಕಾಸ್ಟ್ ಗಳನ್ನ ಕಟ್ ಆಫ್ ಮಾಡಿಕೊಂಡು ಈ ರೀತಿಯಾಗಿರುವಂತಹ ನೀವು ನೋಡಿರುವ 2 ಕ್ಯೂಟ್ ಅಂಡ್ ವೆರಿ ಬ್ಯೂಟಿಫುಲ್ ಸ್ಮಾಲ್ ಒಂದು ಹೌಸ್ ಏನ್ ನಾವು ಕನ್ಸ್ಟ್ರಕ್ಷನ್ ಮಾಡಿದ್ವಲ್ವಾ, ಇದನ್ನ ರೆಡಿ ಮಾಡಿದ್ದೀವಿ. ಇವಾಗ ನೀವೆಲ್ಲರಿಗೂ ಅನಿಸ್ತಾ ಇದೆ ಅಲ್ವಾ, ಚಿಕ್ಕ ಮನೆ ಬರೀ ಗ್ರೌಂಡ್ ಫ್ಲೋರ್ ಮಾತ್ರ ಕಟ್ಬಿಟ್ಟು ಇದ್ರಲ್ಲಿ ಯಾವುದೇ ತರ ಫ್ಯೂಚರ್ ಪ್ಲಾನೇ ಮಾಡಿಲ್ಲ ಅಂತ ಅನ್ಕೋತಿದ್ದೀರಾ? ಆ ರೀತಿ ಆಗಿಲ್ಲ. ಯಾಕಂದ್ರೆ ಫ್ಯೂಚರ್ ಪ್ಲಾನ್ ಮಾಡಿದ್ದೀವಿ ನಾವು ಈ ಮನೆಗೆ. ಫುಟಿಂಗ್ ಇಂದ ಹಿಡಿದು ಆಕ್ಚುಲಿ ಕಾಲಮ್ಗಳನ್ನು ಕೂಡ ಪ್ರತಿಯೊಂದು ತುಂಬಾ ಸ್ಟ್ರಾಂಗ್ ಆಗಿನೇ ಕನ್ಸ್ಟ್ರಕ್ಟ್ ಮಾಡಿದೀವಿ. ನೀವೇ ಇಲ್ಲಿ ನೋಡ್ಬೋದು ನೋಡಿ, ಒಂದು ಎಕ್ಸಾಂಪಲ್ ನಾನು ನಿಮಗೆ ಇನ್ಸೈಡ್ ಇರುವಂತಹ ಕಾಲಮ್ ನ ತೋರಿಸ್ತಾ ಇರೋದು ನೋಡಿ. ಇದು 6 ಇಂಚ್ ವಾಲ್ ಆಯ್ತಾ, ಇದ್ರ ಜೊತೆ ನಿಮಗೆ ಆಫ್ಸೆಟ್ ಅಲ್ಲಿ 8 ಇಂಚ್ ಥಿಕ್ನೆಸ್ ಇರುವಂತಹ ಕಾಲಮ್, ಹಾಗೆ ಇದರ ವಿಡ್ತ್ ಬಂದು 2 ಫೀಟ್. ಸೊ ಇಲ್ಲೇ ನೀವು ನೋಡಿದಾಗಲೇ ಗೊತ್ತಾಗ್ತಾ ಇದೆ ನಾವು ಯಾವುದೇ ರೀತಿ ಫ್ಯೂಚರ್ ಪ್ಲಾನ್ ಇಲ್ಲದೆ ಕನ್ಸ್ಟ್ರಕ್ಷನ್ ಮಾಡಿಲ್ಲ ಅಂತ. ಯಾಕಂದ್ರೆ ನಾವೇನಾದ್ರೂ ಬರೀ ಗ್ರೌಂಡ್ ಫ್ಲೋರ್ಗೋಸ್ಕರ ನಾವು ಪ್ರಿಪೇರ್ ಮಾಡ್ಕೊಂಡಿದ್ದಿಲ್ಲ ಅಥವಾ ಪ್ಲಾನ್ ನ ಮಾಡ್ಕೊಂಡಿದ್ದೆ ಈ ರೀತಿ ಕಾಲಮ್ ನೋಡೋದಕ್ಕೆ ಚಾನ್ಸ್ ಇರಲ್ಲ. ಈ ಕ್ಯೂಟ್ ಆಗಿರುವಂತಹ ನೆಸ್ಟ್ ಗೆ ನಾವು ಯೂಸ್ ಮಾಡಿರೋದು ಹೈಫೈ ಎಲೆಕ್ಟ್ರಿಕಲ್ ಸ್ವಿಚಸ್, ಅದ್ರ ಜೊತೆ ಒಂದು UPS ಪಾಯಿಂಟ್ ಕೂಡ ಕೊಟ್ಟಿರ್ತೀವಿ. ಹಾಗೇನೆ ಫಿನಾಲಿಕ್ಸ್ ವೈರಿಂಗ್ ನ ಯೂಸ್ ಮಾಡಿರ್ತೀವಿ. ನೀವು ನೋಡ್ತಾ ಇರುವ ಹಾಗೆ ವಿಂಡೋಗೂ ಕೂಡ ನಾವು ಮಹಾಗನಿ ವುಡ್ ನ ಯೂಸ್ ಮಾಡೋದ್ರ ಜೊತೆಗೆ ಮಹಾಗನಿ ಎನಾಮೆಲ್ ಪೇಂಟ್ ನ ಕೋಟಿಂಗ್ ಗೆ ಬಳಸಿರ್ತೀವಿ. ಮತ್ತೆ ನೀವೇ ನೋಡ್ತಾ ಇರುವ ಹಾಗೆ ನೋಡಿ, ಕಿಚನ್ ಅಲ್ಲಿ 2 ವಿಂಡೋನ ಕೊಟ್ಟಿರ್ತೀವಿ ಕ್ಲೈಂಟ್ ಹೇಳಿರೋದ್ರಿಂದಾನೆ. ಸೊ ಅಲ್ಲಿ ನಾವು 12mm ಗ್ರಿಲ್ ರಾಡ್ ನ ಯೂಸ್ ಮಾಡಿರ್ತೀವಿ. ಹಾಗೆ ಬೊಂಬಟಾಗಿರುವಂತಹ ಗ್ಲಾಸ್ ಫಿಟ್ಟಿಂಗ್ಸ್ ಕೂಡ ಯೂಸ್ ಮಾಡಿ ಒಂದು ಕ್ಯೂಟ್ ಆಗಿರುವಂತಹ ವಿಂಡೋನ ರೆಡಿ ಮಾಡಿರ್ತೀವಿ. ಎಷ್ಟೊಂದು ಸ್ಪೇಸ್ ಕಾಣಿಸ್ತಾ ಇದೆ ಅಂದ್ರೆ ಇನ್ಸೈಡ್ ನೀವು ಒಂದು ಫ್ಯಾಮಿಲಿ ಆರಾಮಾಗಿ ಇಲ್ಲಿ ಹ್ಯಾಪಿಯಾಗಿ ಸ್ಟೇ ಮಾಡಬಹುದು, ನಾನು ನೋಡ್ತಾ ಇರುವ ಹಾಗೆ. ಮತ್ತೆ ನೋಡಿ ಕಿಚನ್ ಅಲ್ಲೂ ಕೂಡ ನಿಮ್ಗೆ ಸ್ಪೇಸ್ ಜಾಸ್ತಿನೇ ಸಿಗುತ್ತೆ. ಹೊರಗಡೆ ಬಂದಾಗ ನಿಮ್ಗೆ ಇಲ್ಲಿ ಗಾರ್ಡನ್ ಏರಿಯಾ ಕೂಡ ತುಂಬಾ ಚೆನ್ನಾಗಿ ಅರೇಂಜ್ ಮಾಡ್ಕೋಬಹುದು. ಅದ್ರ ಜೊತೆ ಪಾರ್ಕಿಂಗ್ ಕೂಡ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಇಲ್ಲಿ ನಿಮ್ಗೆ ಮೇಲ್ಗಡೆ ನೋಡಿ ಎಕ್ಸ್ಟೆನ್ಷನ್ ಬೀಮ್ ಕಾಣಿಸ್ತಾ ಇದೆಯಲ್ವಾ. ಸೊ ಎಕ್ಸ್ಟೆನ್ಷನ್ ರಾಡ್ ಎಲ್ಲಿ ಹೋಗಿದೆ ಅಂತ ಅನ್ಕೋತಿದ್ದೀರಾ? ಆಕ್ಚುಲಿ ಎಕ್ಸ್ಟೆನ್ಷನ್ ರಾಡ್ ನ ನಾವು ಪ್ಯಾರಾಫಿಟ್ ವಾಲ್ ಗೆ ಸೇರಿಸ್ಬಿಟ್ಟು ಪ್ಲಾಸ್ಟರಿಂಗ್ ನ ಮಾಡಿರೋದ್ರಿಂದ ಹೌಸ್ ಸ್ವಲ್ಪ ಇನ್ನು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ನಾವು ಈ ಮನೆಗೆ ಪ್ಲಾನ್ ಮಾಡುವಾಗ ಎಟ್ ದ ಸ್ಟಾರ್ಟ್ ಕಂಪ್ಲೀಟ್ ಇದ್ರ ಮೇಲ್ಗಡೆ ಇನ್ನೂ 2 ಫ್ಲೋರ್ಗೂ ಕೂಡ ಪ್ಲಾನ್ ಮಾಡಿ ನಮ್ಮ ಕ್ಲೈಂಟ್ ಗೆ ಕೊಟ್ಟಿರ್ತೀವಿ. ಸೊ ದಟ್ ಫ್ಯೂಚರ್ ಅಲ್ಲೂ ಕೂಡ ಎಕ್ಸ್ಟೆನ್ಷನ್ ಬೀಮ್ ಮತ್ತೆ ರಾಡ್ ನ ಯೂಸ್ ಮಾಡಿಕೊಂಡು ಈಸಿಯಾಗಿ ಕನ್ಸ್ಟ್ರಕ್ಷನ್ ನ ಕಂಟಿನ್ಯೂ ಮಾಡಬಹುದು. ಫೈನಲಿ 10 lakhs ಬಜೆಟ್ ಈ ಕ್ಯೂಟ್ ಮನೆ ಬಗ್ಗೆ ನಿಮ್ಗೆ ಏನಾದ್ರೂ ಎನ್ಕ್ವೈರೀಸ್ ಇದ್ರೆ ಹಾಗೆ ಏನಾದ್ರೂ ಕ್ವಶನ್ಸ್ ಗಳಿದ್ರೆ ದಯವಿಟ್ಟು ನಮ್ಮ ವೀಕ್ಷ ಕನ್ಸ್ಟ್ರಕ್ಷನ್ ನ ಕಾಂಟ್ಯಾಕ್ಟ್ ಮಾಡಿ ಅಥವಾ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ನಿಮ್ಮ ಸ್ಪೀಡ್ ಶೆಟ್ಟಿನ ಹೀಗೆ ಸದಾ ಪ್ರೀತಿಯಿಂದ ಸಪೋರ್ಟ್ ಮಾಡಿ, ಮರಿದೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಹೇಳ್ತಾ ಇದ್ದೀನಿ.